ಕನ್ನಡ ಸಿನಿ ಮನರಂಜನಾ ಮಾಹಿತಿಗೆ ಕನ್ನಡ ಫಿಲ್ಮಾಲಜಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ವಿಡಿಯೋ ನೀವೇ ಫಸ್ಟ್ ನೋಡಲು ಕೆಳಗಿರುವ ಗಂಟೆ ಚಿತ್ರದ ಮೇಲೆ ಕ್ಲಿಕ್ ಮಾಡಿ. ಯಶಸ್ವಿ ಕಾಣಬೇಕಂತಂದ್ಬಿಟ್ಟು ರಚಿತಾ ರಾಮ್ದು ಫಸ್ಟ್ ಫಿಲಂ ಬೋಲ್ಡ್ ಆಗಿ ಕಾಣಿಸಿರೋದು, ಬಹಳ ಕಾತರದಿಂದ ಕಾಯ್ತಾ ಇದ್ದೀವಿ ಸರ್ ನೋಡಕ್ಕೆ ಈ ಫಿಲಂ. ನಾವು ಇನ್ನೇನು ಕೆಲವೇ ಕ್ಷಣದಲ್ಲಿ ಬೆಳ್ಳಿ ಪರದ ಮೇಲೆ ಬರ್ತಿದೆ ನಮ್ಮ ಸಿನಿಮಾ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನೋಡಿ ಕಣ್ತುಂಬಿ ಆರಾಮಾಗಿ ಎಂಜಾಯ್ ಮಾಡ್ತೀವಿ ಸರ್. ಒಳಗಡೆ ಬಹಳಷ್ಟು ಜನ ಅಭಿಮಾನಿಗಳಿದೆ ನೋಡಿ, ಇಲ್ಲಿ ಅಷ್ಟೇ ಅಲ್ಲ ಉಪೇಂದ್ರ ಅಭಿಮಾನಿಗಳು ಬಹುನಿರೀಕ್ಷಿತ ಚಿತ್ರ ತುಂಬಾ 2 ವರ್ಷಗಳ ನಂತರ ಗ್ಯಾಪ್ ಅಲ್ಲಿ ಬಂದಿರತಕ್ಕಂತ ಸಿನಿಮಾ, ಅದರಿಂದ ನೋಡಿ ಕಣ್ತುಂಬಿ ಮಾಡ್ತಾ ಇದ್ದೀವಿ ಸರ್. ಓಕೆ, ನಮ್ಮ ಸಿನಿಮಾ ಒಂದು ಭಾಷೆಯಲ್ಲಿ ಬಂದ್ರೆ ದೊಡ್ಡ ಹಬ್ಬ ಇದ್ದಂಗೆ, ಈಗ 2 ಭಾಷೆಯಲ್ಲಿ ಬರ್ತಿದೆ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಸರ್, ಈಗ ನಮ್ಮ ಕನ್ನಡ ಚಿತ್ರರಂಗ ಬೇರೆ ಭಾಷೆ ಚಿತ್ರಗಳಲ್ಲೂ ಕೂಡ ಕನ್ನಡ ಚಿತ್ರರಂಗ ಏನು ಅಂತ ತಾಕತ್ನ ತೋರಿಸಬೇಕಂತ ಕೆಲಸವನ್ನು ಮಾಡ್ತಾವ್ರೆ. ಉಪೇಂದ್ರ ಅವರು ಈಗ ತೆಲುಗಿನಲ್ಲೂ ಕೂಡ ರಿಲೀಸ್ ಮಾಡ್ತಾರೆ, ಅದು ಬಹಳ ಸಂತೋಷ ನಮ್ಗೆ. ಇನ್ನು ಇದು ಕರ್ನಾಟಕದಲ್ಲಿ 400 ಥಿಯೇಟರ್ಲಿ, ಅದರ್ ಸ್ಟೇಟ್ಸ್ ಅಲ್ಲಿ ಬಂದು 600 ಥಿಯೇಟರ್, 1000 ಥಿಯೇಟರ್ಲಿ ಒಟ್ಟಲ್ಲಿ ರಿಲೀಸ್ ಆಗ್ತಾ ಇದೆ. ಬಹು ನಿರೀಕ್ಷಿತವಾದ ಚಿತ್ರ ಉಪೇಂದ್ರ ಅವ್ರದ್ದು, ಮೊದಲನೇ ಸಿನಿಮಾ ಪಕ್ಕ ಅಭಿಮಾನಿಗಳಿಗೆ ರಸದೊತ್ತಡವನ್ನು ಉಣಿಸೆ ಉಣಿಸಿದೆ ಅಂತ ಮಾತನ್ನ ಹೇಳಕ್ ಇಷ್ಟಪಡ್ತೇನೆ ಸರ್. ಓಕೆ ಸೂಪರ್, ಇದು ಬರ್ಬೋದು ಯಾಕಂದ್ರೆ ಇದು ಉಪ್ಪಿಸರ್ ಸಿನಿಮಾ, ಪ್ರತಿಯೊಬ್ಬರು ಯಾರು ನಾಚಿಕೊಳ್ಳೋದಿಲ್ಲ ಉಪೇಂದ್ರ ಸರ್ ಅಭಿಮಾನಿಗಳು ಧೈರ್ಯದಿಂದ ಮುನ್ನುಗ್ತಾರೆ, ಸ್ಟೇಜ್ ನಲ್ಲಿ ಬಂದು ಮಾತಾಡ್ಬೋದು, ಸ್ಪೆಷಲ್ ಆದ ಗಿಫ್ಟ್ ಗಳು ಇರುತ್ತೆ, ಬನ್ನಿ ಸರ್. ಸರ್ ನಾ ನೋಡ್ತಿದ್ರೆ 100% ಗೊತ್ತಾಗುತ್ತೆ ಉಪ್ಪಿಸರ್ ಫ್ಯಾನ್ ಅಂತ. ಸರ್ ಏನಿಲ್ಲ, ಉಪ್ಪಿಸರ್ ಫ್ಯಾನ್ ಅಲ್ಲ, ಬಟ್ ಕನ್ನಡ ಸಿನಿಮಾ ಅನ್ನೋದು ಓಕೆ, ಅದ್ರ ಬಗ್ಗೆ ಗೊತ್ತಾಗುತ್ತೆ. ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇದೆ ಸರ್? ಎಕ್ಸ್ಪೆಕ್ಟೇಷನ್ ಬಂದ್ಬಿಟ್ಟು ತುಂಬಾ ಇಟ್ಕೊಂಡಿದೀವಿ, ಯಾಕಂದ್ರೆ ಉಪ್ಪಿಟ್ಟು ಬಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು ಮೂವಿ, ಅದಾದ್ಮೇಲೆ ಇದೇ ಬರ್ತಿರೋದು. ಸೊ ನಾನು ತುಂಬಾ ದಿನದಿಂದ ಕಾಯ್ತಿದ್ದೆ, ಯಾಕಂದ್ರೆ ನಾನು ತುಂಬಾ ಡೈಹಾರ್ಡ್ ದರ್ಶನ್ ಫ್ಯಾನ್, ಬಟ್ ನಾನು ಕನ್ನಡ ಇಂಡಸ್ಟ್ರಿಯಲ್ಲಿ ಬರೀ ಇಬ್ಬರದೇ ಮೂವಿ ನೋಡೋದು ಜಾಸ್ತಿ, ಉಪ್ಪಿ ದರ್ಶನ್. ಉಪ್ಪಿ ಬಂದ್ಬಿಟ್ಟು ರಿಯಾಲಿಟಿ ನೋಡ್ತಾರೆ ಜನರಿಗೆ, ಇದೇ ಜೀವನ, ಇದು ಹಿಂಗ್ ಇರ್ಬೇಕು ಬಾಳ್ಬೇಕು ಜೀವನದಲ್ಲಿ. ಅವರು ಸುಮ್ ಸುಮ್ ನೋಡ್ಸಲ್ಲ, ಅವರು ಏನ್ ನಡೀತಿದೆ ಈ ಕಾಲದಲ್ಲಿ ಅದೇ ನೋಡ್ದು, ಜನರಿಗೆ ಅದ್ ಇಷ್ಟ ಆಗಲ್ಲ. ಅವ್ರು ಏನ್ ಹೇಳ್ತಾರೆ, ಜನರ ಬಗ್ಗೆ ನನ್ ತೊಂದರೆ ಇಲ್ಲ, ನನ್ ಮೂವಿ ನಾನ್ ಡೈರೆಕ್ಟರ್, ಅದೇ ಒಂದ್ ಗ್ರೇಡ್ ಅವ್ರಿಗೆ. ಅವ್ರು ಯಾವತ್ತು ಫ್ಯಾನ್ಸ್ಗೋಸ್ಕರ ಬಾಳ್ದವ್ರಲ್ಲ, ಅವರು ನನ್ ಲೈಫ್. ಒಂದು ತಂದೆ ತಾಯಿ ಮಗ ಬೋಂಡಾ ಬಜ್ಜಿ ಮಾಡಿದ ಮಗ ಇವತ್ತು ಬಂದ್ಬಿಟ್ಟು ಸೂಪರ್ ಸ್ಟಾರ್ ಆಗ್ಬೇಕಂದ್ರೆ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಹೊಡಿಬೇಕು. ಸೊ ಕಷ್ಟಪಟ್ಟು ಬಂದಿದ್ದ ಜನರನ್ನ ಮೇಲ್ ಬರ್ಸಿ, ಅದೇ ಹೇಳೋದು ನಮ್ ಬಾಸನು, ಕಷ್ಟಪಟ್ಟು ಜನರನ್ನ ಮೇಲ್ ಬರ್ಸಿ ಕೆಳಗಾಗ್ಬೇಡಿ. ಉಪ್ಪಿ ಅಣ್ಣನು ಅದೇ ಹೇಳೋದು, ಮಕ್ಕಳು ಇಂಡಸ್ಟ್ರಿಗೆ ಬರ್ತಾವ್ರ ಅವ್ರನ್ನ ಮೇಲ್ ಬರ್ಸಿ ಯಾರನ್ನು ಕೆಳಗಾಗ್ಬೇಡಿ. ಅದಕ್ಕೆ ನಂಗೆ ಉಪೇಂದ್ರ ಅಂದ್ರೆ ತುಂಬಾ ಇಷ್ಟ, ಅದಾದ್ಮೇಲೆ ಡಿ ಬಾಸ್ ಅಂದ್ರೆ ತುಂಬಾ ಇಷ್ಟ. ಓಕೆ ಸರ್, ಇನ್ನೇನು ಕೆಲವೇ ಕ್ಷಣದಲ್ಲಿ ನಮ್ಮ ಸಿನಿಮಾ ಬೆಳೆ ಬರದ ಮೇಲೆ ಬರ್ತಿದೆ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅದ್ರ ಬಗ್ಗೆ ಬಂದ್ಬಿಟ್ಟು ನನ್ ಸಾಂಗ್ಸ್ ತುಂಬಾ ಇಷ್ಟಪಟ್ಟಿದ್ದೀನಿ, ಸಾಂಗ್ ಸಕ್ಕದಾಗಿದೆ, ಡೈಲಾಗ್ ಸೂಪರ್ ಆಗಿದೆ, ಅದೇ ನನ್ ಮೇನ್ ಮೂವಿ ನೋಡ್ತಿರೋದು. ಒಂದ್ ಹುಡುಗಿ ಒಂದ್ ಹುಡುಗನ್ನ ಹೆಂಗ್ ಅರ್ಥ ಮಾಡ್ಕೊಳ್ಬೇಕು ಅದೇ ಮೇನ್ ಆಗಿರೋದು, ಬರೀ ದುಡ್ಡು ಅಂತಸ್ತು ಆಸ್ತಿ ಅನ್ನೋದಲ್ಲ, ಒಂದ್ ಹುಡುಗನ್ ಮನಸ್ಸನ್ನ ಅರ್ಥ ಮಾಡ್ಕೊಳ್ಬೇಕು ಅದು ಅನ್ನೋ ಜೀವನ. ಉಪ್ಪಿ ಕರೆಕ್ಟ್ ಆಗಿ ನೋಡ್ಸಿದ್ದಾರೆ, ಇವತ್ ದುಡ್ಡು ಇರ್ಬೋದು, ಆಸ್ತಿ ಇರ್ಬೋದು, ಅಂತಸ್ತು ಇರ್ಬೋದು, ನಾಳೆ ಬೇರೆ ಒಂದ್ ಜೊತೆ ಇರ್ಬೋದು, ಆದ್ರೆ ಒಂದ್ ನಿಯತ್ತಾಗಿರೋ ಹುಡುಗಿ ಹುಡುಗ ಹೆಂಗಾದ್ರೂ ಇರ್ಲಿ ಅವ್ ಒಬ್ಬನ ಜೊತೆನೆ ಕಚ್ಕೊಂತಾಳೆ, ಅದು ನೋಡ್ಸಿರೋದು ಉಪೇಂದ್ರ. ಸರ್ ಸುಮಾರು ಸಿನಿಮಾ ಮಾಡಿದ್ರೆ, ಆರ್ ಚಂದ್ರ ಅವರು ಬ್ರಹ್ಮ ಸಿನಿಮಾ ಮಾಡಿದ್ರು, ಈಗ ಈ ಸಿನಿಮಾ ಮಾಡಿದ್ರೆ ಅವ್ರ ಡೈರೆಕ್ಷನ್ ಬಗ್ಗೆ ಹೇಳಕ್ ಇಷ್ಟಪಡ್ತೀರಾ? ಆರ್ ಚಂದ್ರು ಒಳ್ಳೆ ಡೈರೆಕ್ಟರ್, ಬ್ರಹ್ಮ ಬಂದ್ಬಿಟ್ಟು ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರು, ಬಟ್ ಅಷ್ಟು ಕಾಸು ಬಂದಿಲ್ಲ, ಬಟ್ ಈ ಮೂವಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದೀವಿ. ಸೊ ಅವ್ರ ಫ್ಯಾನ್ಸ್ಗೆ ಎಕ್ಸ್ಪೆಕ್ಟೇಷನ್ಸ್ ಕೊಡ್ಲಿ, ಅಷ್ಟೇ ಸಾಕಾಗಿರೋದು ನಮ್ಗೆ, ಇನ್ನೇನು ಬೇಡ ಅವ್ರ ಕಡೆಯಿಂದ. ಓಕೆ ಸೂಪರ್, ತುಂಬಾ ಚೆನ್ನಾಗಿ ಮಾತಾಡಿದ್ರೆ ಇನ್ನು ಸ್ಟೇಜ್ ಮೇಲೆ ಬಂದು ಮಾತಾಡೋರು ಸ್ಟೇಜ್ ಮೇಲೆ ಬರ್ಬೋದು, ಯಾಕಂದ್ರೆ ನಮ್ಮ ಸಿನಿಮಾ ಕಡೆ ಒಂದ್ ನಿಮಿಷ ಸರ್, ನಮ್ಮ ಸಿನಿಮಾ ಕಡೆಯಿಂದ ಸ್ಪೆಷಲ್ ಆಗಿ ಗಿಫ್ಟ್ ಕೊಡ್ಬೇಕು ಅನ್ಕೊಂಡಿದೀವಿ, ಯಾಕಂದ್ರೆ ಇದು ಉಪೇಂದ್ರ ಅವ್ರ ಸರ್ ಅವ್ರ ಸಿನಿಮಾ, ಸುಮಾರು ವರ್ಷಗಳ ನಂತರ ಬರ್ತಿರೋ ಸಿನಿಮಾ, ಕನ್ನಡ ಇಂಡಸ್ಟ್ರಿಗೆ ಒಂದು ಸ್ಪೆಷಲ್ ಆದ ಸಿನಿಮಾ. ಓಕೆ ಸರ್, ಸರ್ ನಿಮ್ಮ ಹೆಸರು? ಸರ್ ಉಪೇಂದ್ರ ಸರ್ ಅವ್ರ ಸಿನಿಮಾ ಇನ್ನೇನು ಕೆಲವೇ ಕ್ಷಣದಲ್ಲಿ ಬೆಳ್ಳಿ ಪರದ ಮೇಲೆ ಬರ್ತಿದೆ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನಾನು ಉಪೇಂದ್ರ ಅವರ ಪಕ್ಕ ಅಭಿಮಾನಿ, ಹಾಗಾದ್ರೆ ದರ್ಶನ್ ಕೂಡ ಅಭಿಮಾನಿ ಆಗಿದ್ದೀನಿ. ನಿಜ ಹೇಳ್ಬೇಕಂದ್ರೆ ಉಪೇಂದ್ರ ಅವರ ಪಿಕ್ಚರ್ ಅಲ್ಲಿ ಒಂದು ರಿಯಾಲಿಟಿ ಇರುತ್ತೆ, ಜೀವನ ಅಂದ್ರೆ ಏನು, ಜೀವನ ಹೇಗೆ ಮಾಡಬೇಕು, ಕಷ್ಟಪಟ್ಟು ಹೇಗೆ ಮುಂದೆ ಬರಬೇಕು, ಜೀವನ ಅಂದ್ರೆ ಏನು ಅನ್ನೋದು ಅರ್ಥ ಮಾಡಿಸಿದ್ರು ಉಪೇಂದ್ರ. ಅವರು ಜೀವನದಲ್ಲಿ ಬಹಳ ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ, ಬಡತನದಿಂದ ಹುಟ್ಟಿ ಬಡತನ ಅಂದ್ರೆ ಏನು ಅಂತ ಆಯ್ತು, ಇವತ್ತು ಮೇಲ್ ಬಂದಿದ್ದಾರೆ. ಮೇಲ್ ಬಂದಾಗ ಜನ ಗೌರವಿಸೋದಲ್ಲ, ಕಷ್ಟಪಟ್ಟು ಜೀವನ ಯಾವತ್ತೂ ನಾವು ಹಿಂದೆ ಬಂದಿದ್ದನ್ನು ಮರಿಬಾರದು, ಜೀವನದಲ್ಲಿ ಕಷ್ಟಪಟ್ಟಿದ್ದನ್ನು ಮೇಲ್ ಬಂದಿದ್ದು ಯಾವತ್ತೂ ಮರಿಬಾರದು. ಹಾಗೆ ಇತರ ಕಲಾವಿದರು ಅದೇ ಸಮಾನ ಗೌರವ ಪ್ರೀತಿ ವಿಶ್ವಾಸ ಕೊಟ್ಟು ಹೊಸಬರನ್ನು ಕೂಡ ಬೆಳೆಸಿ ಕನ್ನಡ ಚಿತ್ರವನ್ನು ಉತ್ತುಂಗ ಮಟ್ಟದಲ್ಲಿ ಏರಿಸಬೇಕು ಅಂತ ನನ್ನ ಆಸೆ.
ಅಷ್ಟೇ ಅಲ್ಲ, ಈ ಅಭಿಮಾನಿಗಳು ಏನ್ ನೈಜ ಇವತ್ತು, ಇವತ್ತು ಅಭಿಮಾನಿಗಳಿಂದ ಕಲಾವಿದರಾಗಿರ್ಬಹುದು, ಆದ್ರೆ ಆ ಕಲಾವಿದರಾಗಿ ಅವ್ರು ಪಟ್ಟಿದ ಕಷ್ಟ ಇದೆಯಲ್ಲ, ಅದು ಯಾವ್ದು ಕೂಡ ಮರಿಬಾರ್ದು. ಏನು ಏರಿಸಿದ ಹೇಳಿ ಯಾವತ್ತೂ ನಾವು ಮರಿಬಾರ್ದು. ಅದೇ ತರ ಉಳಿದ ಕಲಾವಿದರು ಕೂಡ ಅದೇ ರೀತಿ ಬೆಳಿಬೇಕು. ಕನ್ನಡ ಚಿತ್ರರಂಗ ಪ್ರತಿಯೊಬ್ಬರು ಕೂಡ ಅದೇ ಪ್ರೀತಿ ವಿಶ್ವಾಸ ಕೊಟ್ಟರೆ ಕನ್ನಡ ಚಿತ್ರರಂಗ ಇಡೀ ವಿಶ್ವದಲ್ಲೇ ಕೂಡ ನಂಬರ್ ಒನ್ ಸ್ಥಾನ ಮುಟ್ಟುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಓಕೆ ಬನ್ನಿ ಸರ್ ಸ್ಟೇಂದ್ರದಲ್ಲಿ ಉಪೇಂದ್ರ ಸರ್ ಅಭಿಮಾನಿಗಳು ಸ್ಟೇಂದ್ರ ಬಂದು ಮಾತಾಡಬಹುದು, ಯಾಕಂದ್ರೆ ಅವ್ರು ಇನ್ನೇನು ಕೆಲವೇ ಕ್ಷಣದಲ್ಲಿ ಅವರು ಇದಕ್ಕೆ ಆಗಮಿಸ್ತಾರೆ. ಬನ್ನಿ ಸರ್ ಬನ್ನಿ. ಓಕೆ ಸರ್ ನಿಮ್ಮ ಹೆಸರು? ನೀನು ಆಂಧ್ರ ಇಂದ ವಚ್ಚೇನೋ ತೆಲುಗು ಇಕ್ಕಡ ರಾದು ಕಾಕಿನಾಡ. ಉಪೇಂದ್ರ ಅಂದ್ರೆ ಚಾಲಿಸ್ ಚಿನ್ನಪ್ಪನ ಚೆಪ್ಪಿಚ್ಚು ಏ ರಾ ಉಪೇಂದ್ರ ಕನ್ಯಾದಾನ ಸೂಪರ್ ತೆಲುಗುಲೋ ಕೂಡ ಉಪೇಂದ್ರ ಸೂಪರ್ ಸ್ಟಾರ್ ಉಪೇಂದ್ರ ಏ ರಕ್ತ ಕಂದಿರು ಪೆಚ್ಚ ಪೆಚ್ಚ ಸೂಪರ್ ಸ್ಟಾರ್ ಉಪೇಂದ್ರಗೆ ಜೈ. ಓಕೆ ಬನ್ನಿ ಸರ್, ನೀವು ಉಪೇಂದ್ರ ಸರ್ ಅವ್ರ ಬಗ್ಗೆ ಸ್ಪೆಷಲ್ ಆಗಿ ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇದೆ ಅದ್ರ ಬಗ್ಗೆ ಹೇಳಿ. ಚೆನ್ನಾಗಿ ಡೈಲಾಗ್ ಮಾಡಿದೆ ಅದ್ರ ಹೇಳ್ತಾರೆ. ನನ್ನ ಹೆಸರು ರಾಘವೇಂದ್ರ, ಉಸಿರು ನಮ್ಮ ಬಾಸ್ ಉಪೇಂದ್ರ, ಉಡ್ಸಿದ್ದು ನಮ್ಮ ಅಪ್ಪ ಹೆಸರು ಅರುಣೇಂದ್ರ, ಬೆಲ್ಲ ಇದ್ದಿದ್ ಕಡೆ ನೊಣ ಇರುತ್ತೆ, ಉಪ್ಪಿ ಬಾಸ್ ಇದ್ದಿದ್ ಕಡೆ ಈ ರೀತಿ ಜನರ ಸಾಗರ ಇದ್ದ ಇರುತ್ತೆ. ಒಂದೇ ಒಂದು ಡೈಲಾಗ್ ಹೇಳ್ತೇನೆ, ಉಲ್ಟಾ ಈ ಪ್ರಪಂಚನೇ ಉಲ್ಟಾ, ಇದೆಲ್ಲ ಹುಟ್ಟಿರೋ ನಾಟ, ಇಲ್ಲಿ ಹುಟ್ಟಿರೋ ನಮ್ ಕಾಟ, ಒಂದೇ ಒಂದ್ ಮಾಂಸ ಇನ್ನೊಂದೇ ಒಂದ್ ಊಟ, ಆದ್ರೂ ಮಾಡ್ದ ಹಿಂಸೆ ಮಾಟ, ಖುಷಿಯಾಗಿರೋ ನೂರಾರು ಇಟ್ಟ ಮುಂದೆ ಇಟ್ಟ, ಮಜಾ ಕೊಡಕ್ ಹೆಣ್ಣು ಗುಂಡ ಗಾಂಜಾ ಕೊಟ್ಟ, ಎಂಜಾಯ್ ಮಾಡಿದ್ರೆ ಚಟ್ಟ, ಇಷ್ಟಪಟ್ಟ ಹತ್ತಿದ್ರೆ ಮಟ್ಟ, ಸಿಕ್ಕಾಪಟ್ಟೆ ಹತ್ತಿದ್ರೆ ಇಷ್ಟ, ಎಲ್ಲದಕ್ಕೂ ಒಂದ್ ಫಿಟ್ಟಿಂಗ್ ಇತ್ತ, ಪ್ರೀತಿ ಪ್ರೇಮ ಅನ್ನೋ ಮಾಟ, ತಗ್ಲಾಕೊಂಡ್ರೆ ಗೂಟ, ಸಕ್ಸಸ್ ಅನ್ನೋದು ಪೇಟ, ಹಾಕೊಂಡ್ರೆ ನಾನು ಅನ್ನೋ ಕಾಟ, ಸುತ್ಕೊಳತ್ತೆ ವಿಶ್ವಾಸ ಕೂಟ, ಅದೇ ತಲೆ ತುಂಬಾ ಕ್ರಿಮಿ ಕೂಟ, ಆದ್ರೂ ಇದೆಲ್ಲ ಪರ್ಮನೆಂಟ್ ನೋ, ಇದೆಲ್ಲ ಉಪ್ಪಿ ಬಾಸ್ ಆರಿಸ್ತಾ ಇರೋ ಆಟ, ಓಯ್ತಾ ಇರ್ಬೇಕು ಈ ಪ್ರಪಂಚಕ್ಕೆ ಟಾಟ. ಡೈಲಾಗ್ ಕೇಳಿ ತಲೆ ಗಿರ್ರ ಅನ್ಬಿಟ್ಟು ನನಗೆ. ಅಂದ್ರೆ ಉಪೇಂದ್ರ ಸರ್ ಅವ್ರ ಫ್ಯಾನ್ಸ್ ಡೈಲಾಗ್ ಅಂದ್ರೆ ಸಕಲಾಗಲಿದೆ ಸರ್. ಬನ್ನಿ ಸರ್, ನೀವೇನೆಲ್ಲ ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ಈ ಸಿನಿಮಾ? ಇನ್ನೇನು ಕೆಲವೇ ಪರದೆ ಮೇಲೆ ಬರ್ತಿದೆ, ಬೆಳ್ಳಿ ಪರದ ಮೇಲೆ, ಅದ್ರ ಬಗ್ಗೆ ಏನೆಲ್ಲ ಇಷ್ಟಪಡ್ತೀರಾ? ನಮ್ಮ ಹೆಸರು ಚಿರಂಜೀವಿ ಅಂತ, 7 ವರ್ಷ ಆದ್ಮೇಲೆ ನಮ್ ಬಾಸ್ ಮತ್ತೆ ಇಲ್ಲಿಗೆ ಬರ್ತಾ ಇದಾರೆ, ಇಡೀ ಗಾಂಧಿನಗರ ಫುಲ್ ಬ್ಲಾಶ್. ನಾನ್ ಹೇಳೋದ್ ಯಾರು ನಿಮ್ಗೆ ಅರ್ಥ ಆಗಲ್ಲ, ಅರ್ಥ ಆದ್ರೂ ನಿಮ್ ಪಕ್ಕದಲ್ಲಿ ಇರೋಂಗ್ ಹೇಳಲ್ಲ, ಯಾಕಂದ್ರೆ ಅವ್ನ್ ಕಂಡ್ರೆ ನಿನ್ಗಾಗಲ್ಲ, ನಿನ್ ಕಂಡ್ರೆ ಅವನ್ಗಾಗಲ್ಲ, ಒಟ್ನಲ್ಲಿ ಇವ್ಯಾರು ಉದ್ದಾರ ಆಗಲ್ಲ. ಓಕೆ ಸೂಪರ್, ತುಂಬಾ ಚೆನ್ನಾಗಿ ಮಾಡಿದ್ರೆ. ಬನ್ನಿ ಸರ್ ಬನ್ನಿ, ಟ್ರೈನಲ್ಲಿ ಬಂದು ಮಾತಾಡ್ಬೋದು ಸರ್. ನಿಮ್ಮ ಹೆಸರು? ಐ ಆಮ್ ಚಿರ್ತೆ ಚಿರು. ಸೂಪರ್ ಸರ್. ಓಕೆ ಉಪ್ಪಿ ಸರ್ ಸಿನಿಮಾ ಏನು ಕೇಳ ಉಪ್ಪಿ ಸರ್ ಏನಂದ್ರೆ ಓಪನ್ ಅರ್ಟ್. ಹೌದು, ನನ್ನ ಲೋಫರ್ ನನ್ ಮಗ, ಕಚಡ ನನ್ ಮಗ, ಥರ್ಡ್ ಕ್ಲಾಸ್ ನನ್ ಮಗ, ಏನೀಗ ನೀವ್ಯಾರು ಏನು ತಪ್ಪೇ ಮಾಡಿಲ್ವ, ಯಾರು ಏನು ತಪ್ಪೇ ಮಾಡಿಲ್ವಾ? ಎಲ್ಲ ಮನುಷ್ಯನಾಗ ಹುಟ್ಟಿದ ಮೇಲೆ ಎಲ್ಲವನ್ನ ತಪ್ಪು ಮಾಡೇ ಇರ್ತಾರೆ. ಆ ತಪ್ಪನ್ನ ತಿದ್ಕೊಂಡು ನಡೆಯೋದೆ ಮನುಷ್ಯನ ಒಂದು ಲಕ್ಷಣ. ಯಾಕೆಂದ್ರೆ ಉಪೇಂದ್ರ ಅವರು ತುಂಬಾ ಯಾಕೆ ಇಷ್ಟ ಅಂದ್ರೆ ತನ್ನ ಒಂದು ಮನಸ್ಸಿನ ಮನಸ್ಸುಗಳ ಭಾವನೆಗಳನ್ನ ವ್ಯಕ್ತಪಡಿಸ್ತಾರೆ, ಯಾರು ಆತರ ಇದಿಲ್ಲ. ಅದಕ್ಕೆ ಇನ್ನೊಂದು ಡೈಲಾಗ್, ಸ್ವಂತ ಡೈಲಾಗ್ ಹೇಳ್ತೀನಿ. ಯಾರ್ದು ಡೈಲಾಗ್ ನ ಕಾಪಿ ಮಾಡಿ ಹೀರೋ ಆಗೋ ಅವಶ್ಯಕತೆ ನನಗಿಲ್ಲ, ಸ್ವಂತ ಡೈಲಾಗ್ ಕೇಳಿ, ಸ್ವಂತ ಡೈಲಾಗ್ ಕೇಳಿ ವಿಲ್ ಅನ್ನೋದು ಪರವಾಗಿಲ್ಲ, ಮನಸ್ಸಲ್ಲಿ ಖುಷಿ ಇರುತ್ತೆ. ಯಾಕೆಂದ್ರೆ ನಾನು ರೀಲ್ ಅಲ್ಲಿ ಇರೋದಕ್ಕೆ ಅನ್ಕೊಂಡಲ್ಲ, ರಿಯಲ್ಲಿ ಇರೋದಾದ್ರೂ ಪರವಾಗಿಲ್ಲ, ತಾನು ಪ್ರೀತಿಸೋ ಹೃದಯಕ್ಕೆ ತನ್ನ ಮನಸ್ಸಿಗೆ ಇಷ್ಟ ಆದ್ರೆ ಅಷ್ಟೇ ಸಾಕು. ಆದ್ರೆ ಈ ಪ್ರಪಂಚ ನನ್ನ ವಿಲನ್ನೇ ಮಾಡ್ತದೆ ಅಂದ್ರೆ ನನ್ನ ಅದಕ್ಕೂ ರೆಡಿನೇ. ಓಕೆ ಸೂಪರ್, ಇನ್ನೂ ಸ್ಟೇಜ್ ಮೇಲೆ ಬಂದು ಮಾತಾಡ್ಬೋದು.